ಎಮ್ ಎಲ್ ಎಲೆಕ್ಷನ್ ಯಾರಾದ್ರೂ ಆಗ್ತಾರೆ, ಎಂ ಪಿ ಮಾತ್ರ ಮೋದಿ ಬಿಟ್ಟು ಬೇರೆ ಯಾರು ಇಲ್ಲ. ನಮ್ಮ ಕೆ ಜಿ ಎಫ್ನಲ್ಲಿ ವಾಟರ್ ಪ್ರಾಬ್ಲಮ್, ಇದೇ ಹಾಸ್ಪಿಟಲ್ ಪ್ರಾಬ್ಲಮ್, ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್. ನಮ್ಮ ಹುಡುಗರೆಲ್ಲ ಬ್ಯಾಂಗ್ಳೂರಿಗೆ ಹೋಗ್ತಾರೆ. ಬ್ಯಾಂಗ್ಳೂರು ಇಲ್ಲ ಅಂದ್ರೆ ನಮ್ಮ ಹುಡುಗರ ಕೆಲಸ ಏನಾಗ್ತದೆ? ಸ್ಟೇಟ್ ಬೇರೆ, ಸೆಂಟ್ರಲ್ ಸೆಂಟ್ರಲ್ ಬೇರೆ. ಕಾಂಗ್ರೆಸ್ ಆಯ್ಕೆ ಮಾಡಲ್ಲ, ಯಾಕೆ ಬಿಜೆಪಿನ ಆಯ್ಕೆ ಮಾಡಬಾರ್ದು? ಹಾಯ್, ನಮಸ್ತೆ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಕೋಲಾರ ಜಿಲ್ಲಾ ಕೆ ಜಿ ಎಫ್ ಕ್ಷೇತ್ರದಲ್ಲಿದ್ದೀವಿ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ, ಲೋಕಸಭೆ ಚುನಾವಣೆ ಸಮೀಕ್ಷೆ ಮಾಡಲು ಇವತ್ತು ನಾವು ಕೆ ಜಿ ಎಫ್ ಕ್ಷೇತ್ರದಲ್ಲಿದ್ದೀವಿ. ಬನ್ನಿ, ಇವತ್ತು ಕೆ ಜಿ ಎಫ್ನಲ್ಲಿ ಮತದಾರರು ಯಾವ ರೀತಿ ಹೇಳ್ತಾರೆ. ಒಟ್ಟಾರೆ ಇಲ್ಲಿ ಕೆ ಜಿ ಎಫ್ನಲ್ಲಿ ಕಾಂಗ್ರೆಸ್ ಬಿಜೆಪಿ ಎರಡು ಜಿದ್ದಾಜಿದ್ದಿಯಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದೆ. ಸೊ ಎರಡನೇ ಸ್ಥಾನಕ್ಕೆ ಬಿಜೆಪಿ ಬಂದಿದೆ. ಅಂಥ ಕ್ಷೇತ್ರದಲ್ಲಿ ಇವತ್ತು ನಾವು ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀವಿ. ಲೋಕಸಭೆ ಚುನಾವಣೆಯಲ್ಲಿ ಈ ಬಾರಿ ಯಾರನ್ನ ಆಯ್ಕೆ ಮಾಡ್ತಾರೆ, ಯಾರನ್ನ ಗೆಲ್ಲಿಸ್ತಾರೆ, ಈ ದೇಶದ ಪ್ರಧಾನಮಂತ್ರಿಯನ್ನು ಯಾರು ಮಾಡ್ತಾರೆ, ಒಟ್ಟಾರೆ ಕೆ ಜಿ ಎಫ್ನ ಮತದಾರರು ಯಾವ ರೀತಿ ಹೇಳ್ತಾರೋ ಬನ್ನಿ ನೋಡೋಣ. ಸರ್, ಹೆಂಗಿದೆ ಸರ್ ವ್ಯಾಪಾರ? ಈ ಬಾರಿ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಗೊತ್ತಾಯ್ತಾ? ಸರ್, ಈ ಬಾರಿ ನಮ್ಮ ಕೋಲಾರದಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಎರಡಿದೆ. ಸೊ ನೀವೆಲ್ಲ ಯಾರನ್ನ ಆಯ್ಕೆ ಮಾಡ್ತೀರಿ ಸರ್? ಎಲೆಕ್ಷನ್ ಇದೆ ಈಗ, ನೀವು ನಿಮ್ಗೆಲ್ಲ ಯಾರು ಬರ್ಬೇಕು ಅನ್ಕೊಂಡಿದ್ರೆ ಏನು ಅಂತ ವಿಷಯ, ಯಾರು ಬರ್ಬೇಕು ನಿಮ್ಗೆಲ್ಲ? ಕಾಂಗ್ರೆಸ್. ಸರ್, ಈಗ ಕೋಲಾರದಲ್ಲಿ ಲೋಕಸಭೆ ಚುನಾವಣೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಸೊ ಈ ಸಂದರ್ಭದಲ್ಲಿ ಕೋಲಾರ ಈಗ ಲೋಕಸಭೆ ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಜೆ ಡಿ ಎಸ್ ಜಿದ್ದಾಜಿದ್ದಾಗಿ ಚುನಾವಣೆಗೆ ನಡೀತಾ ಇದೆ. ಸೊ ನಾವು ಇವತ್ತು ಕೆ ಜಿ ಎಫ್ ಕ್ಷೇತ್ರದಲ್ಲಿ ಸಮೀಕ್ಷೆ ಮಾಡ್ತಾ ಇದ್ವಿ. ಸೊ ನಿಮ್ಮ ಅಭಿಪ್ರಾಯ, ಈ ಬಾರಿ ಯಾರು ಗೆಲ್ಬೋದು, ನೀವೆಲ್ಲ ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ಕೊಂಡಿದ್ರಿ ಸರ್? ಜೆ ಡಿ ಎಸ್ ಯಾಕೆ ಸರ್ ಜೆ ಡಿ ಎಸ್ನ ಆಯ್ಕೆ ಮಾಡ್ತಾ ಇದ್ರೆ? ನಾವು ಬಿಜೆಪಿ ಪಕ್ಷದವರು, ಜೆ ಡಿ ಎಸ್ ಅಲ್ಲಿ ಕೊಡ್ತೀವಿ. ಸೊ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಗೊತ್ತಾಯ್ತಾ? ಗೊತ್ತಾಯ್ತು ಸರ್. ಸೊ ಎಲ್ಲ ರೆಡಿ ಆಗಿದ್ದೀರಾ? ರೆಡಿ ಆಗಿದ್ದೀವಿ ಸರ್. ಯಾರನ್ನ ಗೆಲ್ಲಿಸ್ಬೇಕು ಅನ್ಕೊಂಡಿದ್ರಿ ಸರ್? ಸರ್, ಬಂದ್ಬಿಟ್ಟು ನಾವೆಲ್ಲ ಬಿಜೆಪಿ ಪಕ್ಷದವರು, ಮೈತ್ರಿ ಆಗಿರೋದ್ರಿಂದ ಈ ಸರಿ ನಮ್ಮ ಮಲ್ಲೇಶ್ ಬಾಬು ಗೆಲ್ಸ್ಬೇಕಂದ್ರೆ ನಾವೆಲ್ಲ ಪ್ರಯತ್ನ 100% ಗೆಲ್ಸ್ತೀವಿ. ಅವ್ರು ವಿನ್ನಿಂಗ್ ಕ್ಯಾಂಡಿಡೇಟ್ ಮಾಡ್ತೀವಿ, ಯಾಕಂದ್ರೆ ನಮ್ಮ ಮೋದಿಜಿ ಬರಬೇಕು, ಅವರು ಬಂದರೆ ನಮಗೆ ಸ್ಟೇಟ್ ಲೆಕ್ಕ ಅಲ್ಲ, ನಮ್ಗೆ ಲೆಕ್ಕ ಇಲ್ಲ, ನಮ್ಮ ಭಾರತ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಮೋದಿಯವ್ರನ್ನ ನಾವು ಗೆಲ್ಸ್ಬೇಕಂದ್ರೆ ನಮ್ಗೆ ಆಸೆ. ಸೊ ಈ ಬಾರಿ ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಾವು ಇವತ್ತು ಕೆ ಜಿ ಎಫ್ ಅಲ್ಲಿ ಸಮೀಕ್ಷೆ ಮಾಡ್ತಾ ಇದೀವಿ, ನೀವೆಲ್ಲ ಯಾರನ್ನ ಆಯ್ಕೆ ಮಾಡ್ತೀರಿ ಈ ಬಾರಿ? ಈ ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮಾಡ್ತೀನಿ ಸರ್. ಕಾಂಗ್ರೆಸ್ ಯಾಕೆ ಜೆ ಡಿ ಎಸ್ ಮಾಡೋದಿಲ್ಲ? ಇಲ್ಲ ಸರ್, ಕಾಂಗ್ರೆಸ್. ಕಾಂಗ್ರೆಸ್, ಓಕೆ, ಥ್ಯಾಂಕ್ ಯು. ಜೆ ಡಿ ಎಸ್ ಕಾಂಗ್ರೆಸ್ ಫೈಟ್ ಇದೆ, ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ಕೊಂಡಿದ್ದೀರಿ ಸರ್? ಜೆ ಡಿ ಎಸ್ ಯಾಕೆ ಸರ್ ಕಾಂಗ್ರೆಸ್ ಆಯ್ಕೆ ಮಾಡಲ್ಲ? ಮೋದಿ. ಸೊ ನಮ್ಮ ದೇಶದಲ್ಲಿ ಈ ಬಾರಿ ಪ್ರಧಾನಮಂತ್ರಿ ಯಾರಾಗ್ಬೇಕು ಸರ್? ಮೋದಿ. ಯಾಕೆ ರಾಹುಲ್ ಗಾಂಧಿ ಆಗ್ಬಾರ್ದ? ಆಗಬಾರ್ದು. ಯಾಕೆ ಅಂತ ಕಾರಣ ಏನು? ಕಾರಣ ಅಂದ್ರೆ ಇದು ಅರ್ಹತೆ ಏನು ಅವ್ರಿಗೆ. ಥ್ಯಾಂಕ್ ಯು ಸರ್. ಎಲ್ಲ ಯಾರನ್ನ ಆಯ್ಕೆ ಮಾಡ್ತೀವಿ ಸರ್? ಮಲ್ಲೇಶ್ ಬಾಬು. ಯಾಕೆ ಕಾಂಗ್ರೆಸ್ನ ಆಯ್ಕೆ ಮಾಡಲ್ಲ? ಯಾಕೆ ಬಿಜೆಪಿನ ಆಯ್ಕೆ ಮಾಡಬಾರ್ದು? ಅಲ್ಲ, ಕಾಂಗ್ರೆಸ್ ನ್ಯಾಕ್ ಮಾಡಲ್ಲ. ಇಲ್ಲ, ನೀವು ಬಿಜೆಪಿಗೆ ಒಂದು ಮಾತು ಹೇಳಿ, ಆಮೇಲೆ ನಾವು ಕಾಂಗ್ರೆಸ್. ಯಾಕೆ ನೀವು ಬಿಜೆಪಿನ ಆಯ್ಕೆ ಮಾಡ್ತಾ ಇದೀರ? ಏನು ಮಾಡಿಲ್ಲ ಅವರು. ಈ ದೇಶನ ಒಳ್ಳೆ ಇದನ್ನ ತಗೊಳ್ಳೋದಂದ್ರೆ ಬಿಜೆಪಿನ, ಅವ್ರು ಬಿಟ್ಟರೆ ಬೇರೆ ಯಾರು ಮಾಡೋಕ್ಕಾಗಲ್ಲ. ಆ ಕಾರಣದಿಂದ ನಾವು ಇಲ್ಲಿ ಲೋಕಸಭೆ ಇಲ್ಲಿ ನೋಡಲ್ಲ, ನಾವು ಡೆಲ್ಲಿನೇ, ನಮಗೆ ಮೋದಿ ಬೇಕು. ಆ ಕಾರಣದಿಂದ ನಾವು ಮಲ್ಲೇಶ್ ಬಾಬು ಸಪೋರ್ಟ್. ಯಾಕೆ ಕಾಂಗ್ರೆಸ್ ಆಯ್ಕೆ ಮಾಡಲ್ಲ? ಕಾಂಗ್ರೆಸ್ನಲ್ಲಿ ಕ್ಯಾಪಬಲ್ ಲೀಡರ್ ಯಾರು? ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಯಾರು? ಒಂದು ಕ್ಯಾಂಡಿಡೇಟ್ ಡಿಕ್ಲೇರ್ ಆಗ್ಬೇಕಲ್ಲ. ಡಿಕ್ಲೇರ್ ಆಗಿಲ್ಲ ಅಂದ್ರೆ ಮತ್ತೆ ಯಾರಿಗಿಂತ ನಾವು ಇದು ಮಾಡೋದು? ಕನ್ಫ್ಯೂಸ್ ಇದೆ, ಕನ್ಫ್ಯೂಸ್ ಇದೆ. ಅವ್ರ ಜೊತೆನಲ್ಲೇ ಒಂದು ಇದಿಲ್ಲ, ಅವ್ರನ್ನೆಲ್ಲ ಟಿ ಎಮ್ ಸಿ ಹೋಗ್ತಾ ಇದೆ, ಇವ್ರು ಹೋಗ್ತಾ ಇದೆ, ಅವ್ರು ಹೋಗ್ತಾ ಇದ್ದಾರೆ. ಒಂದು ಕೆಪಾಸಿಟಿ ಇರಬೇಕಲ್ಲ. ಈಗ ಇಂಥವ್ರ ಹತ್ರ ನಾವು ನಮ್ಮ ದೇಶವನ್ನು ಕೊಟ್ಬಿಟ್ಟು ಯಾರು ಆಳೋದು? ನಾಶನ ಆಗ್ಬಿಡುತ್ತೆ. ಆ ಕಾರಣದಿಂದ ನಾವು ಮೋದಿ ಸಪೋರ್ಟ್. ಈ ಬಾರಿ ನೀವು ಯಾವ ಗುರುತನ್ನು ಆಯ್ಕೆ ಮಾಡ್ತಾ ಇದ್ರಿ? ಇಲ್ಲಿ ನಮಗೆ ಜೆ ಡಿ ಎಸ್. ಹೋಗ್ತಾರಲ್ಲ, ಆದ್ರೆ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಒಂದಾಗಿರೋದ್ರಿಂದ ಬಿಜೆಪಿ ಇಲ್ಲಿ ಜಾಸ್ತಿ ಇರೋ ಸರ್. ಈಗ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆ ಡಿ ಎಸ್ ಒಂದಾಯ್ತು, ಕಾಂಗ್ರೆಸ್ ಅಭ್ಯರ್ಥಿ ಗೋತಿದ್ದಾರೆ, ಜೆ ಡಿ ಎಸ್ ಗೋತಮ್ ಬೆಂಗಳೂರಲ್ಲ ಅವರೆಲ್ಲ ಸೇರಲ್ಲ. ಇಲ್ಲಿ ಕಾಂಗ್ರೆಸ್ ಇದೆ ರೂಪ ಅಂತ ಏನೋ, ಫಸ್ಟು ಒಂದು 2 ಸಲ BJP ಗೆದ್ದಿತ್ತು. ನಾವು ರೂಪಕ್ಕೆ ಆ ಮೇಡಮ್ ಹತ್ರ ಪಾಪ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಆದರೆ ಇದು ಕಾಂಗ್ರೆಸ್ಸು BJP ಗೌರ್ಮೆಂಟ್ ಇರೋವಾಗ ಹಾಸ್ಪಿಟ್ಲು, ನಮ್ಮ ತಾಲೂಕು ಆಫೀಸು ಎಲ್ಲ BJP ಗೌರ್ಮೆಂಟೇ ಮಾಡಿರೋ ಸರ್. ರೋಡ್ಗಳೆಲ್ಲ ಕಾಂಗ್ರೆಸ್ ಕುಂದು, ಕಾಂಗ್ರೆಸ್ ಒಂದು ಮಾಡಿರೋ ಒಂದು ರೋಡ್ ಹಾಕಿದ್ರೆ ಒಂದು ಇಲ್ಲ ನೀರು ತೊಂದರೆ. ಆದರೆ BJP ಸೂಪರ್ ಆಗಿದೆ ಸರ್ಕಾರ.
ಎಲ್ಲರೂ ಎಲ್ಲ ಎಣಿಸಿದ್ದು 22,000 ಇತ್ತು ರಿಜಿಸ್ಟ್ರೇಷನ್ 30-40 20,000 ನಮ್ಮ ಪಕ್ಕದಲ್ಲಿ ರಿಜಿಸ್ಟ್ರ್ ಮಾಡ್ತೀವಿ ಹೆಂಗೆ ಎಲ್ಲಿ ನೋಡೋ ನಾವು ದುಡ್ಡು ತಗೊಂಡ್ರೆ ನಮಗೆ ಮೋಸ ಮಾಡ್ತೀವಿ ರೆವಿನ್ಯೂ ಜಾಸ್ತಿ ಆಯ್ತು ಎಲ್ಲ ಸರ್ ಟ್ಯಾಕ್ಸ್ ಮನಿ ಟ್ಯಾಕ್ಸ್ ಕರೆಂಟ್ ಬಿಲ್ಲು ಜಾಸ್ತಿ ಆಗಿಬಿಟ್ಟಿದೆ ಈ ಗೌರ್ಮೆಂಟ್ಗೆ ಇಲ್ಲಿ ಯಾರು ಹಾಕಲ್ಲ ಅಂದರೆ ಇದರಲ್ಲಿ ಗೊತ್ತಾಗಲ್ಲ ಎಮ್ ಎಲ್ ಎ ಯೋಚನೆ ಯಾರಾದರೂ ಹಾಕ್ತಾರೆ ಎಂ ಪಿ ಮಾಡ್ಕೊಂಡು ಮೋದಿ ಬಿಟ್ಟರೆ ಬೇರೆ ಯಾರು ಇಲ್ಲಿ ಹಾಕಲ್ಲ ಬಿಟ್ಟಾರೆ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಯಾರು ಆಗ್ಬೇಕು ಸರ್ ನನ್ನ ಒಪಿನಿಯನ್ ರಾಹುಲ್ ಗಾಂಧಿ ಆಗ್ಬೇಕು ರಾಹುಲ್ ಗಾಂಧಿ ಆಗಿ ಯಾಕೆ ಮೋದಿ ಆಗಿ ಬರ್ತಾರೆ ಏನೋ ನಮ್ಗೆ ಗೊತ್ತಿಲ್ಲ ನಮ್ಗೆ ಒಪಿನಿಯನ್ ರಾಹುಲ್ ಗಾಂಧಿ ಆಗ್ಬೇಕು ಗೊತ್ತಿಲ್ಲ ಈ ಬಾರಿ ಕಾಂಗ್ರೆಸ್ ಜೆ ಡಿ ಎಸ್ ಫೈಟ್ ಇದೆ ಕೋಲಾರಲ್ಲಿ ನೀವೆಲ್ಲ ಯಾರನ್ನ ಆಯ್ಕೆ ಮಾಡ್ತೀರಾ ಜೆ ಡಿ ಎಸ್ ಮಲ್ಲೇಶ್ ಬಾಬು ಹೌದು ಯಾಕೆ ಕಾಂಗ್ರೆಸ್ ಆಯ್ಕೆ ಮಾಡಲ್ಲ ಇಲ್ಲ ಅವರೆಲ್ಲ ಏನು ಚೆನ್ನೆಲ್ಲ 60 ವರ್ಷದಿಂದ ಏನ್ ಮಾಡಿದ್ರು ನೋಡಿ ನೋಡು ಹೆಂಗಿದ್ದಾಗ ನೋಡಿ ವರ್ಲ್ಡ್ ಫುಲ್ ಆಗಿ ಅವ್ರ ಹೆಸರು ಬರ್ತದೆ ಮೋಡಿ ಬರ್ಬೇಕು ಅದೇ ಅವ್ರ ಪಕ್ಕ ಅವರೇ ಬರೋದು ಇನ್ನು ಮೇಲೆ ಯಾವಾಗಲೂ ಬಿಜೆಪಿನೇ ಬರೋದು ಇವರನ್ನು ಈ 5 ವರ್ಷ ಇರಲಿ ಆಮೇಲೆ ತಿರುಗಿನೂ ಬಿಜೆಪಿನೇ ಬರೋದು ನೋಡ್ಕೊಳ್ಳಿ ಇಲ್ಲೆಲ್ಲ ಇವರೆಲ್ಲ ಈ ಮಾ ಹೇಳ್ತಾರೆ 5 ಗ್ಯಾರಂಟಿ 10 ಗ್ಯಾರಂಟಿ 20 ಗ್ಯಾರಂಟಿ ಇದೆಲ್ಲ ಸುಳ್ಳು ಇವಾಗ 5 ಗ್ಯಾರಂಟಿ ಹೇಳಿದಾರ 5 ಗ್ಯಾರಂಟಿ ಎಲ್ಲಿ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ ಎಲ್ಲಿ ಕೊಡ್ತಾ ಇದಾರೆ ಹೇಳಿ ಎಲ್ಲೂ ಕೊಡ್ತಾ ಇಲ್ಲ ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಕರಪ್ಷನ್ ಜಾಸ್ತಿ ಇದೆ ಓವರ್ ಕರಪ್ಷನ್ ಅದಕ್ಕೆ ನಾವೆಲ್ಲ ಬರೋಡಿಯಲ್ಲಿ ಮೈತ್ರಿ ಸರ್ಕಾರ ಕೆಲಸ ಚೆನ್ನಾಗಿದೆ ಇದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇದೆ ಬಿಜೆಪಿಗೆ ವೋಟ್ ಹಾಕಿದರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಥರ ಇದು ಫ್ಯೂಚರ್ ಚೆನ್ನಾಗಿರುತ್ತೆ ಇದು ಶಾರ್ಟ್ ಟರ್ಮ್ ಈಗ ಇರೋ ಗೌರ್ಮೆಂಟ್ ತುರುತು ಅಷ್ಟೇ ಜನರು ದುಡಿಬೇಕು ಕಷ್ಟಪಡಬೇಕು ಗೌರ್ಮೆಂಟ್ ಕೊಟ್ಟೋದು ಕೊಡೋದು ತಿನ್ಕೊಂಡಿದ್ರೆ ಪ್ರಯೋಜನ ಇಲ್ಲ ಅವನು ಯಾವಾಗಲೂ ಫ್ಯೂಚರ್ ಚೆನ್ನಾಗಿರಲ್ಲ ಇದು ನಮ್ಮ ಅಭಿಪ್ರಾಯ ಫ್ರೀ ಬೇಡ ಅಭಿವೃದ್ಧಿ ಬೇಕು ಅಭಿವೃದ್ಧಿ ಬೇಕು ಅಷ್ಟೇ ಕರಪ್ಷನ್ ಹೋಗ್ಬೇಕು ಸ್ವಾಮಿ ಕರ್ನಾಟಕದಲ್ಲಿ ಹೈಯೆಸ್ಟ್ ಕರಪ್ಷನ್ ಇದೆ ದೇಶದಲ್ಲಿ ಯಾವ ದೇಶದಲ್ಲಿ ಇಲ್ಲ ಯಾವ ಸ್ಟೇಟಲ್ಲಿ ಇಲ್ಲ ನಿಮ್ದು ಯಾವ್ರು ಸರ್ ನಮ್ದು ಏನು ಹೆಸರು ಇವ್ರ ಹೆಸರು ಕೆಜಿಎಫ್ ಅಲ್ಲಿ ನಾವು ಚುನಾವಣೆ ಸಮೀಕ್ಷೆ ಮಾಡ್ತಾ ಇದ್ದೀವಿ ಲೋಕಸಭೆ ಚುನಾವಣೆ ಕೆಲವೇ ದಿನಗಳು ಬಾಕಿ ಇದೆ ಇದೇ ತಿಂಗಳಲ್ಲಿ ನಡೀತದೆ ಸೊ ನೀವೆಲ್ಲ ಈ ಬಾರಿ ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ಕೊಂಡಿದ್ದೀರಾ ಯಾವ ರೀತಿ ಸಜ್ಜಾಗಿದ್ದಾರೆ ಸರ್ ಯಾರು ಮೋದಿ ಸಾಹೇಬ್ ಜೆ ಡಿ ಎಸ್ ಬಿಜೆಪಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಇದ್ದಾರೆ ಕಾಂಗ್ರೆಸ್ ಅಲ್ಲಿ ಗೌತಮ್ ಇದ್ದಾರೆ ಇಬ್ಬರಲ್ಲಿ ಯಾರನ್ನ ಆಯ್ಕೆ ಮಾಡ್ತೀರಾ ಬಿಜೆಪಿ ಓಕೆ ಥ್ಯಾಂಕ್ ಯು ಅವೇರ್ನೆಸ್ ಬಿಫೋರ್ ಇಂಡಿಪೆಂಡೆನ್ಸ್ ಆಫ್ಟರ್ ಇಂಡಿಪೆಂಡೆನ್ಸ್ ಯಾರು ಹಣ ತಕೊಂಡು ಓಟ್ ಹಾಕಿದ್ದೀರಾ ಆ ಥರ ಇದೆ ಸಿಸ್ಟಮ್ ಇಲ್ಲ ಇವತ್ತೇನಾದರೆ ಬ್ರೈಪ್ ಎಲ್ಲಿಂದ ಬರ್ತದೆ ಏನೋ ಬಿಸ್ನೆಸ್ ಮಾಡ್ತಾರೆ ಅವಲ ಮಾಡ್ತಾರೆ ಹಣ ಬರ್ತದೆ ಮಕ್ಕಳಿಗೆ ಕೊಡ್ತಾರೆ ಮಕ್ಕಳು ಏನು ಮಾಡ್ತಾರೆ 2,000 ತಗೊಂಡು ಏನೇ ಹೋಗಿ ಯಾರಕ್ಕನ ಓಟ್ ಹಾಕಿರಿ ವೀಕ್ಷಕರೇ ಇಂತಹ ಹಲವಾರು ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು ಐಡಿಯಾ ನ್ಯೂಸ್ ಕೆಜಿಎಫ್